Halo, halo. ವಸಂತ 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 ನಿಲ್ಲವೇನೋ ಮನೆಯಲ್ಲಿ? ಅವರು ಪೇಟೆಗೆ ಹೋಗಿದ್ದಾರೆ. ಅಂದಾಗೆ ತಾವ್ಯಾರು? ನಾನು ಯಾರು? ಹತ್ತೂರ ಒಡೆಯನು, 25 ಹಳ್ಳಿಗೆ ಒಡೆಯನು, ಶ್ರೀಮಂತ ನಾನು. ಓ, ನೀವಾ? ತಾವಿಲ್ಲಿವರೆಗೂ ಬಂದ ಕಾರಣ? ಬಂದ ಕಾರಣ ಅರಳಿದ ಹೂವು ಇದ್ದ ಕಡೆ ಹೂವನ್ನು ದುಂಬಿ ಹುಡುಕಿಕೊಂಡು ಬರುವುದು ಸಹಜವಲ್ಲವೇ ಚಂದ್ರ? ನೋಡಿ ಶ್ರೀಮಂತರೇ, ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ. ಮನೆಯಲ್ಲಿ ಯಾರು ಇಲ್ಲ, ನಾನೊಬ್ಬಳೇ ಇರೋದು. ಯಾರಾದ್ರೂ ನೋಡಿದ್ರೆ ತಪ್ಪು ತಿಳ್ಕೋತಾರೆ. ದಯವಿಟ್ಟು ಹೊರಟು ಹೋಗಿ ಇಲ್ಲಿಂದ. ನಿಮ್ಮಣ್ಣಂದಿರಿಗೂ ಭೇಟಿ ಹೋಗಿದ್ದು ಗೊತ್ತಿದ್ದೇ ಎಂದು ನನ್ನ ಛಲವನ್ನು ಸಾಧಿಸಲು ಇದು ಒಳ್ಳೆಯ ಸಮಯವೆಂದು ಛಲ ಸಾಧಿಸಲು ಬಂದಿದ್ದಾನೆ ಈ ನರಹಂತಕ. ಒಳ್ಳೆಯ ಮಾತಿನಿಂದ ಹೆಚ್ಚಿಗೆ ಮರು ಮಾತಾಡದೆ ಇಲ್ಲಿಂದ ಹೋದ್ರೆ ಸರಿ. ಇಲ್ಲದಿದ್ರೆ ಈ ಚಂದ್ರ ನಿನ್ನ ಪಾಲಿಗೆ ಭದ್ರ ಕಾಳಿ ಆಗಬೇಕಾಗತ್ತೆ. ಬಲು ಎಚ್ಚರ. ಭದ್ರ ಕಾಳಿ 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 ಎಂದು ನಿನ್ನಂತ ನಿಗರಾಡಿದ ಭದ್ರ ಕಾಳಿಯನ್ನು ಎಷ್ಟೋ ಹೆಂಗಸರು ಸೆರಗಾಕಿ ಸುಖ ನೀಡಿ ಈ ನರ ಹಂತಕ್ಕೆ ಸುಖ ನೀಡಿ ಹೋಗಿದ್ದಾರೆ. ಬಾರಡೆ ನೀಚ, ಮನೆಯಲ್ಲಿ ಯಾರದ ಸಭೆಯನ್ನು ಸಾಧಿಸಿ ಒಂದು ಒಂಟಿ ಹೆಣ್ಣಿಗೆ ಈ ರೀತಿ ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ಲ ನಿನ್ನ ಹೇಸಿ ಜನ್ಮಕ್ಕೆ? ಕಿರ್ಚಾಡಬೇಡ ಚಂದ್ರ, ಕಿರ್ಚಾಡಬೇಡ. ನಾಚಿಕೆ ಎಂಬ 3 ಅಕ್ಷರದ ಮೊರಕಟವನ್ನು ಮನದಲ್ಲಿ ತುಂಬಿಕೊಂಡರೆ ನಡೆಯುತ್ತಿರಲಿಲ್ಲ ಈ ನಿನ್ನ ಸಮಾಜದಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳು. ನಮ್ಮಂತವರೇ ದುಶ್ಯಾಸನರೇ ಧರ್ಮರಾಜರಾದರೆ ನಿನ್ನಂತ ಕಲಿಯುಗದ ದ್ರೌಪದಿಯ ಸೀರೆಯನ್ನು ಸೆಳೆಯುವರ್ಯಾರು? ಅಂತೆಯೇ ದ್ರೌಪದಿಯ ಸೀರೆ ಸೆಳೆಯಲು ಹೋದ ಆ ದುಶ್ಯಾಸನ ಘಟ ಉರುಳಿದ್ದು ಗೊತ್ತಿಲ್ಲವೇನೋ ನಿನಗೆ? ಅದರಂತೆ ನನ್ನ ಸೀರೆ ಸೆಳೆಯಲು ಬಂದ್ರೆ ನಿನ್ನ ಘಟ್ಟ ಬೀಳುವುದು ನನ್ನ ಕೈಯಲ್ಲಿ. ಘಟ ಬಿದ್ದರೂ ಸಾಧಿಸುವ
ಚಟ ಬಿದ್ದರೂ ಸಾಧಿಸುವ ಕೆಚ್ಚದೆಯ ಛಲಗಾರ ಈ ನರಹಂತಕ. ಹೇಯ್! ದೂರ ನಿಂತು ಮಾತಾಡಲೇ. ಒಂದೊಂದು ಹೆಜ್ಜೆ ಮುಂದಿಟ್ಟಿದ್ದಿ ಆದರೆ ಹರಕು ಚಪ್ಪಲಿಯಿಂದ ಮಾತಾಡಬೇಕಾಗತ್ತೆ. ಎಚ್ಚರ. ಲೇ, ನನಗೆ ಎಚ್ಚರ ಹೇಳುವಷ್ಟು ಸೊಕ್ಕು ಎಣ್ಣೆ. ನನಗೆ ಚಪ್ಪಲ ತೋರಿಸಿದೆಯೋ ಹಾದರದ ಹೆಣ್ಣೆ. ಈಗ ನಿನ್ನ ಹೊತ್ತುಕೊಂಡು ಹೋಗಿ ನಿನ್ನ ಶೀಲವನ್ನು ಭಂಗ ಮಾಡದಿದ್ದರೆ ನನ್ನ ಹೆಸರು ನರಹಂತಕನೇ ಅಲ್ಲ. ನೋಡಿ ಶ್ರೀಮಂತರೇ, ಈಗಾಗಲೇ ನಾನೊಬ್ಬರಿಗೆ ಮನಸ್ಸು ಕೊಟ್ಟಿದ್ದೀನಿ. ಇವತ್ತಿನ ದಿನ ನನ್ನ ನಿಶ್ಚಿತಾರ್ಥ ಇದೆ. ದಯವಿಟ್ಟು ನನ್ನ ಬಾಳನ್ನು ಹಾಳು ಮಾಡದೆ ಹೊರಟು ಹೋಗಿ ಇಲ್ಲಿಂದ. ನಿಮಗೆ ಕೈ ಮುಗಿದು ಕೇಳ್ತೀನಿ. ನಿಶ್ಚಿತಾರ್ಥ? ನಿಶ್ಚಿತಾರ್ಥ ದಿನವೇ ಮಿಂಡನೊಂದಿಗೆ ಮಲಗಿ ಬರುವ ಹೆಣ್ಣುಗಳಲ್ಲೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ನಿಶ್ಚಿತಾರ್ಥದ ದಿನವೇ ಪ್ರೇಮಿಯೊಂದಿಗೆ ಓಡಿ ಹೋದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಮತ್ತೊಬ್ಬನಿಗೆ ಬಸುರಾಗಿ ಇನ್ನೊಬ್ಬನ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿರುವ ನಿನ್ನಂತ ಬಂಡ ರಂಡಿಗಳೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಅಂತರದಲ್ಲಿ ನೀನೊಬ್ಬಳೆಂದು ತಿಳಿದು ಹುಚ್ಚ ಬಾಯಿನ ಹಾದ್ರ ಮಾಡಿ ನಿಶ್ಚಿತಾರ್ಥ ದಿನವೇ ಹೆತ್ತಿರಬೇಕು ಆ ನಿನ್ನ ತಾಯಿ ಇನ್ನೆಂತ ಹಾದರದ ಕುನ್ನಿಯನ್ನು. ಶಿವಲೋಕದ ಪಾರ್ವತಿ ಅಂತಿದ್ದ ನನ್ನ ಹೆತ್ತಮ್ಮನಿಗೆ ಹಾದರದ ಹೆಣ್ಣೆಂದು ಕರೆದೆಯೋ ಹಾದರದ ಹೆಣ್ಣೆ ಎಂದು ಮುಗಿಯಿತು. ಕೊನೆಗೂ ನನ್ನ ಬಾಳನ್ನೇ ಹಾಳು ಮಾಡಿಬಿಟ್ಟಿಲ್ಲ ಪಾಪಿ. ಅಯ್ಯೋ, ನನ್ನ ಅಣ್ಣಂದ್ರು ಬಂದು ಕೇಳಿದ್ರೆ ನಾನು ಏನಂತ ಉತ್ತರ ನೀಡ್ಲಿ? ಯಾಕೋ ಹೀಗ್ ಮಾಡಿದೆ? ಯಾಕೋ ನನ್ನ ಜೀವನವನ್ನೇ ಹಾಳು ಮಾಡಿದೆ ನೀನು? ನಾನು ನಿನಗೆ ಏನೋ ಅನ್ಯಾಯ ಮಾಡಿದ್ದೆ. ಏ ಚಂದ್ರ, ಮನಶಿಟ್ಟ ಹೆಣ್ಣನ್ನು ಎಂದು ಕೈ ಬಿಡುವುದಿಲ್ಲ ಈ ನರಹಂತಕ. ನಿನ್ನ ಕಣ್ಮೇಲೆ ಕಣ್ಣಿಟ್ಟೆ ನಿನ್ನ ಶೀಲ ಉಂಡೆ. ಏಯ್, ಬ್ರಹ್ಮ ವಿಷ್ಣು ಮಹೇಶ್ವರಂತಿರುವ ನನ್ನ ಅಣ್ಣಂದ್ರಿಗೆ ಈ ವಿಷಯ ಗೊತ್ತಾದ್ರೆ ನಿನ್ನನ್ನ ಮಾರಮ್ಮನ ಹರಕೆ ಕೋಣದಂತೆ ಕತ್ತರಿಸಿ ಹಾಕ್ತಾರೆ. ನಾನು ನಿನ್ನನ್ನು ಜೀವದಿಂದ ಉಳಿಸಿದರಲ್ಲವೇನು ಆ ನಿನ್ನ ವಿಷಯ ನಿನ್ನ ಅಣ್ಣಂದರಿಗೂ ಗೊತ್ತಾಗುವುದು. ಬಂದನಂತೆ ಕಾಣುತ್ತದೆ. ನಾನು ಇಲ್ಲಿಂದ ಬಚಾವಾಗುವುದೇ ಒಳ್ಳೆಯದು. ಏನೇನು ಕನಸು ಕಂಡಳು
ತಂಗಿ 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 ಚಂದ್ರ, ತಂಗಿ ಚಂದ್ರ, ಎಲ್ಲಿದ್ದಾಳನ್ನ ತಂಗಿ ಚಂದ್ರ? ಹುಡುಕಿ ನೋಡು ಒಳಗೆ ಹೋಗಿ. ತಂಗಿ ತಂಗಿಗೆ ಏನಾಗಿದೆ ಎಂದು ನೋಡಪ್ಪ, ರಕ್ತ ಬರ್ತಿದೆ ನೋಡು. ಅಣ್ಣ, ತಂಗಿನನ್ನು ಯಾರು ರೇಪ್ ಮಾಡಿ ಕೊಲೆ ಮಾಡಿ ಹೋಗಿದ್ದಾರಣ್ಣ, ಕೊಲೆ ಮಾಡಿ ಹೋಗಿದ್ದಾರೆ. ತಂಗಿ, ನೀನು ಬದುಕಿರುವಾಗ ನಿನಗೊಂದು ಹಸಿರು ಸೀರೆ ತಂದು ಉಡಿಸಲು ನನಗಾಗಲಿಲ್ಲನ ಈ ನಿನ್ನ ಅಣ್ಣ ಶಿವನಿಗೆ, ಈ ನಿನ್ನ ನತ ದುಷ್ಟ ಅಣ್ಣನಿಗೆ. ತಂಗಿ, ನಿನ್ನ ನಿಶ್ಚಿತಾರ್ಥ ಇದೆ ಎಂದು ಹಗಲು ರಾತ್ರಿ ಹಮಾಲಿ ಕೆಲಸ ಮಾಡಿ ನಿನಗೋಸ್ಕರ ಹಸಿರು ಸೀರೆ ತಂದಿದ್ದೇನೆ ತಂಗಿ, ಹಸಿರು ಸೀರೆ ತಂದಿದ್ದೇನೆ. ತೆಗೆದುಕೋ ತಂಗಿ, ತೆಗೆದುಕೋ. ತಂಗಿ, ನಿನಗೆ ಯಾವ ಬಳೆ ಇಷ್ಟ ಅಂತ ಕೇಳಿದ್ರು ನನಗೆ ಹಸಿರು ಬಳೆ ಅಂತ ಕೈ ಮಾಡಿ ತೋರಿಸ್ತಿದ್ಯಲ್ಲ ತಂಗಿ. ತಂದಿನ ಹೇಳಮ್ಮ, ಎದ್ದೇಳಮ್ಮ ತಂಗಿ. ತಂಗಿ, ಪೇಟೆಗೆ ಹೋಗುವಾಗ ಈ ನಿನ್ನ ಅಣ್ಣ ವಸಂತ ತಂಗಿ ನಿನಗೇನು ಇಷ್ಟವೆಂದು ಕೇಳಿದಕ್ಕೆ, ಅಣ್ಣ ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಅಂತ ಹೇಳಿ ಮಲ್ಲಿಗೆ ಹೂವಿನ ತರುವ ಸಲುವಾಗಿ ಸತ್ತು ಹೆಣವಾಗಿ ಬಿದ್ದಿದೆಯಲ್ಲಮ್ಮ ತಂಗಿ, ಸತ್ತು ಹೆಣವಾಗಿ ಬಿದ್ದಿದೆಯಲ್ಲ. ಅಯ್ಯೋ ದೇವ್ರೇ. ನಮ್ಮೂರ ಜ್ಯೋತಿಯು ನೀಯಾರದಿರು, ನಮ್ಮೂರ ಜ್ಯೋತಿಯೇ ನೀ ಬಾರದಿರು. ತಂಗಿ, ಈ ಸ್ಥಿತಿಗೆ ಕಾರಣವಾದ ಆ ಪಾಪಿ ಆಕಾಶದಲ್ಲಿ ಅಡಗಿಕೊಂಡಲೆ ಆ ಸೂರ ಹನುಮನಂತೆ ಹಾರಿ ಹೋಗಿ ಈ ಪಾತಾಳದಲ್ಲೇ ಅಡಗಿ ಕುಂತರು ಅವನನ್ನು ಆ ಮೂರು ಲೋಕದ ಅರ್ಜುನನಂತೆ ಹುಡುಕಿ ಈ ಪ್ರಪಂಚದಲ್ಲೇ ಯಾವುದೇ ಮೂಲೆಯಲ್ಲಿ ಕುಂತರೋ ಅವನನ್ನು ಹುಡುಕಿ ತಂದು ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಸಮಾಧಿಯ ಮೇಲೆ ಅವನ ರುಂಡವನ್ನು ಕಟ್ಟೆ ಅದಕ್ಕೆ ನಾನು ಮೆಟ್ಟುವ ಚಪ್ಪಲಿಯ ಸರವನ್ನು ಹಾಕಿ ನನ್ನ ಹೆಸರು ಶಿವನೇ ಅಲ್ಲ ತಂಗೆ, ಶಿವನೇ ಅಲ್ಲ. ತಮ್ಮ ಸಾಗರ, ತಂಗಿಯನ್ನು ಎತ್ತಿಕೊಂಡು ನಡೆಯಪ್ಪ, ಮುಂದಿನ ಕಾರ್ಯ ಮಾಡೋಣ. ಅಣ್ಣ, ಸಮಯ ಮೀರುತ್ತದೆ, ನಡೀರಿ ಅಣ್ಣ, ಎಲ್ಲರೂ ಕೊಡು. ನನ್ನಾಸೆ ಮಲ್ಲಿಗೆ ನೀ ಬಾರದಿರು, ನಮ್ಮೂರ ಜ್ಯೋತಿಯೇ ನೀ ಆರದಿರು. ಸಾಗರ್ನ ತಂಗಿ ಚಂದ್ರಳನ್ನು ನನ್ನ ಬಾಳಿನ ಜ್ಯೋತಿ ಮಾಡಬೇಕೆಂದು ಬಹು ದೊಡ್ಡ ಬೆಳೆದು ನಿಂತಿರುವ ಆಸೆ. ಸಿಡಿಲಿನ ಆರ್ಭಾಟಕ್ಕೆ ತುತ್ತಾಗಿ ನುಚ್ಚು ನೂರಾಗಿತ್ತು ಈ ಕಾರ್ತಿಕನ ಆಶಾ ಗೋಪುರದ ಕನಸು. ನರ ಅಂತಕ ನಿನ್ನ ಕೈವಾಡೋ ಇದ್ರೆ ಇರಬಹುದು. ನರಾಂತಕ, ನಿನ್ನ ಮೇಲಿನ ಅನುಮಾನವೇ ನಿಜವಾದರೆ ನಿನ್ನ ಕರ್ಪೂರದ ಗೊಂಬೆ ಅಂತಿರುವ ನಿನ್ನ ತಂಗಿ ಚಂದ್ರಳನ್ನು ಈ ಕಾರ್ತಿಕನ ಶೀಲ ದೌಡಿಗೆ ಸಿಕ್ಕ ಛಿದ್ರ ವಿಚ್ಛಿದ್ರವಾಗುವುದು ಖಂಡಿತ. ಇಂದ
ಬಂದರೂ ನಿನ್ನ ದೇಹದ ಒಂದೊಂದು ಭಾಗಗಳನ್ನು ಮುದ್ದಿಟ್ಟು ನನ್ನ ಸೇಡಿನ ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕ್ರಾಂತಿಕಿಡಿ ಕಾರ್ತಿಕನೇ ಅಲ್ಲ. ನೋಡಿದ್ರೆ 10 ಗಿಡಗಳು ಅದರ ಬುಡದಲ್ಲಿ ಜುಳು ಜುಳು ಹರಿತಿರುವ ನೀರು, ಈ ಗಂಗಾ ಮಾತೆ ಜಲವನ್ನು ನೋಡ್ತಾ ಇದ್ದರೆ ನನಗೂ ಈ ಕನ್ನಡ ತಾಯಿಯ ಮಗಳಾಗಿ ಹಾಡಬೇಕೆನ್ನೋ ಆಸೆ. ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನಾನೇ ನಾನೇ ತೋನೆ ಎಂದು ನನ್ನಾಸೆ ನಾಸೆ ಒಂದೇನೆ ಎಂದು, ನಾನೇ ನಾನೇ ತೋನೆ ಎಂದು ನನ್ನಾಸೆ ನಾಸೆ ಒಂದೇನೆ ಎಂದು ಪಟ್ಟಿಗಿಟ್ಟ ಮಾತು ಹೇಳು ನೀ. ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ಒನ್ಸ್ ಮೋರ್ ಹೋಗಿಲಂತೆ ಹಾಡಿ ನವಿಲಿನಂತೆ ಕುಣಿದು ನಿನ್ನ ನರ್ತನೆ ನೋಡಿ ಕಲ್ಲು ಬಂಡು ಕರಿಗೆ ನೀರಾಗಿ ಹರಿಬೇಕು. ಯಾರು ನೀವು? ಈ ಕಾಡಿನಲ್ಲಿ ಪ್ರತಿಯೊಂದು ಗಿಡಗಂಟೆಗಳು ಕಲ್ಲು ಬಂಡಿಗಳು ಕೇಳಿದರೆ ಪ್ರೇಮದಿಂದ ಕೂಗಿ ಹೇಳ್ತಿದ್ದು ನಿಮ್ಮ ಅಣ್ಣನ ಕಡು ವೈರಿ ಕಾರ್ತಿಕ್ ಅನ್ನೋದು. ನಿಮ್ಮ ಮಾತಿನ ಅರ್ಥ? ಕುದುರೆ ಹತ್ತಿ ಸವಾರಿ ಮಾಡುವ ಕುದುರೆ ಇಲ್ಲೇ ಇರುವಾಗ ಸಹಜ ಅಲ್ವೇ ಕುದುರೆ ಹತ್ತಿ ಹುಡ್ಕಾಡ್ಕೊಂಬಾರ್ದು. ನೋಡು, ಮೂಳೆಲ್ಲದ ನಾಲಿಗಿದೆ ಎಂದು ಸಿಕ್ಕಂತೆ ಮಾತನಾಡಿ ಈ ನಿನ್ನ ಗಂಟ್ಲನ್ನು ಕಳೆದುಕೊಳ್ಳಬೇಡ. ಸುಮ್ಮನಿಲ್ಲಿಂದ ಹೊರಟು ಹೋಗಬಲ್ಲ ಬಂದಿಲ್ಲ ಚಂದ್ರ. ನಿನ್ನ ಬೇಲೂರು ಶೀಲ ಬಾಲಿಕೆ ಅಂತ ಬಳುಕುವ ನಿನ್ನ ದೇಹದ ಮುಚ್ಚಿನ ಸುರಿಮಳೆಗೈದು ನಿನ್ನ ದೇವ ಸುಖ ಸೈಲು ಬಂದಿರುವೆ. ನೋಡು, ಮುತ್ತಿನ ಸುರಿಮಳೆಯನ್ನು ಕೈದು ಈ ನನ್ನ ದೇಹ ಸುಖ ಉಣ್ಣಲು ಬಂದಿದೆ. ಆದರೆ ನಿನ್ನನ್ನು ಬೆಂಕಿಯ ಸುರಿಮಳೆಗೈದು ನಿನ್ನನ್ನು ಸುಟ್ಟು ಹಾಕುತ್ತಾಳೆ ಎಂಬುದು ಮರಿಬೇಡ ಈ ಇಂದ್ರ. ನಿನ್ನಂತ ಬೆಂಕಿ ಸುರಿಮಳೆಯನ್ನು ಕಪಿ ವಿಮುಷ್ಟಿಯಲ್ಲಿ ಹಿಡಿದು ಬಿಸಾಕಿ ಉಬ್ಬಿ ನಿಂತಿರುವ ನಿನ್ನ ದೇಹದ ಕೊಬ್ಬನ್ನು ಇಳಿಸಿ ನಿನ್ನ ಶೀಲವನ್ನು ಸವಿದೇ ಬಿಡುವುದಲ್ಲ ಈ ಕಾರ್ತಿಕನೆಂಬುದು ಮರಿಬೇಡ. ಏಯ್, ದೂರ ಸರಿದು ನಿಂತು ಮಾತನಾಡೋ ಕತ್ತೆ. ಲೇಂದ್ರ ಈ ನಿನ್ನ ಜುಜುಬಿ ಪಿಸ್ತೂಲಿಗೆ ಹೆದರವನಲ್ಲ. ಏ ಬಂಡ ಹೆಣ್ಣೆ, ಏ ಮಿಸ್ಟರ್, ನೋಡು, ನೀನು ಇದೇ ರೀತಿ ಮಾತನಾಡಿದರೆ ನಮ್ಮ ಅಣ್ಣನಿಗೆ ಹೇಳಿ ನಿನಗೆ ಸಿಂದಿಗೆ ತೋರಣ ಕಟ್ಟಿಸಬೇಕಾಗುತ್ತದೆ. ಬಲ್ಲ ಜೋಕೆ ಯಾಕ್ಷರ ನನಗೆ ಸಿಂದಿಗೆ ತೋರಣ ಕಟ್ಟು ಗಂಡು ಎದಿಗಾರಿಕೆಗೆ ನಿಮ್ಮ ಅಣ್ಣನಿಗೈತೆ. ಅಣ್ಣ ತಮ್ಮದವ್ರನ್ನು ಆಸ್ತಿಯನ್ನು ಎತ್ತಿ ಹಾಕಿ ಅವನ್ಯಾವ ಸೂರ ನಿಮ್ಮಣ್ಣ ಬಡವ ಬಸವರಾಜನ ಮಗಳನ್ನು ಶೀಲವನ್ನು ಹಾಳು ಮಾಡಿ ಅವಳನ್ನು ಕೊಲೆ ಮಾಡಿದ ಅವನ್ಯಾವ ಸೂರ ನಿಮ್ಮಣ್ಣ. MLA ಪಾರ್ಸಲ್ ಸೆಕ್ಯೂರಿಟಿ ರಾಜಶೇಖರ್ನ ಮೊಮ್ಮಕ್ಕಳನ್ನ ಕೊಲೆ ಮಾಡಿ ಅವಳನ್ನು ಕೊಲೆ ಮಾಡಿದಲ್ಲ ಅವನ್ಯಾವ ಸೂರ ನಿಮ್ಮಣ್ಣ. ಏನು? ಅವನೇ ನಮ್ಮಣ್ಣ. ಅದಕ್ಕೀಗ ಏನಾಗಬೇಕಾಗಿದೆ? ರಾಜಶೇಖರ್ನ ಅವಳಿ ಮಕ್ಕಳಾದ ನಾಗ ಶಿವ ಎಂಬರ ಆಸ್ತಿ ಮೇಲೆ ಮೆರೆತಿದ್ದಾನಲ್ಲ ಅವನ್ಯಾವ ಸೂರ ನಿಮ್ಮಣ್ಣ. ಅದೇ ಸೂರ ಈಗ ಬಂದೇ ಬರ್ತಾನೆ. ತಡಿ, ಈಗ ನೋಡ್ತಾ ಇರು. ನಿಮ್ಮ ಅಣ್ಣನಿಗೆ ಗೊಡ್ಡು ಬೆದರಿಕೆ ಹೆದರವನಲ್ಲ ಈ ಕಾರ್ತಿಕ. ಸುಮ್ಮನೆ ನನ್ನ ಅವಳಾಗಲು ಬಾರುದೇ ರಾಣಿ. ಕೈ ಬಿಡ್ರೋ ನೀಚ.
ನನ್ನಂತೆ ನಿನಗೆ ಅಕ್ಕ ತಂಗಿಯರು ಯಾರು ಇಲ್ಲವೇ? ಹಾಗಾದ್ರೆ ನನ್ನಂತೆ ನಿನ್ನ ಅಕ್ಕ ತಂಗಿಯರು ಮತ್ತೊಬ್ಬ ಮಿಂಡರ ಜೊತೆ ಹೋಗಿ ಮಲಗತ್ತಿರಬೇಕು ಆ ನಿನ್ನ ಅಕ್ಕ ತಂಗಿಯರು. ವಿದ್ಯಾವಂತ ಹುಡುಗಿಯರು, ವಿದ್ಯೆ ಕಲಿಸಿದ ಗುರುವಿನೊಂದಿಗೆ ಕಾಮ ಕಿಡಿಯಾಡೋ ಬಂಡಿ ಹೆಣ್ಣುಗಳು ಎದೆಗೂ ವಾತು ಎದ್ದು ನಿಲ್ಲಬೇಕಿತ್ತು ಆ ನಿನ್ನ ಸಮಾಜದ ವಿದ್ಯಾವಂತ ಹುಡುಗಿಯರು. ಕಲಿತ ಹೆಣ್ಣು ಮಗಳಂದು ಮನೆಯಲ್ಲಿ ಕುಂತಾರೆ ಮಿಂಡನನ್ನು ಕರೆದುಕೊಂಡು ಚಕ್ಕಂದಾಡುವ ಹೆಣ್ಣುಗಳು ಎದೆಗೂ ವಾತು ಎದ್ದು ನಿಲ್ಲಬೇಕಿತ್ತು ಆ ನಿನ್ನ ಸಮಾಜದ ವಿದ್ಯಾವಂತ ಹುಡುಗಿಯರು. ಏಯ್! ನನ್ನಂತ ವಿದ್ಯಾವಂತ ಹುಡುಗಿಯರಿಗೆ ಕೈ ಹಿಡಿದು ಎಳಿತಿಯಲ್ಲ, ನನ್ನಂತ ವಿದ್ಯಾವಂತ ಹುಡುಗಿಯರು ಈ ಸಮಾಜದಲ್ಲಿ ನಿನ್ನ ಎದಿಗೆ ಒದಿತಾರೆ. ಬಲ್ಲು ಜೋಕ್ಯದಿಂದ ಮಾತಾಡು. ಏ ಇಂದ್ರಿ, ಗಂಗಾ ಮಾತೆ ಅಷ್ಟ ಪವಿತ್ರವಾದ ನನ್ನ ತಾಯಿ, ಮಿಂಡನ ಒಲಿಸಿ ಮಾತನಾಡುತ್ತಿಲ್ಲ ಕೆಟ್ಟ ಸೂಳೆ. ಮುಗಿಯಿತು ನಿನ್ನ ಹೇ, ಕೈ ಬಿಡು ನರನ ಸತ್ತ ನಾ ಮಾಡ್ತ ನನ್ನ ಮಗನೇ ಹುಡುಗಿ ಅದು. ಲೇ ಹರಾಮ್ ಕೋರ್, ನನ್ನ ಪ್ರೀತಿಯಲ್ಲಿ ಅಡ್ಡು ಬಂದಿರೋ ನೀನ್ಯಾವಲೇ ಬಡಕುಣ್ಣಿ? ನಾನು ಯಾರು? ಈ ಕರುನಾಡಿನ ಕಂಡು ಮೆಟ್ಟಿದ ಈ ಕರುನಾಡಿನ ಕಂಡುಗಳೇ ವೀರ ಶಿವ. ಏ ಶಿವ್ಯಾ! ಬರೀ ಶಿವ ಅಷ್ಟಲ್ಲೇ ಕಂಡುಗಳೇ ಸಿಡಿದದ್ದ ಸೂರ ಶಿವ. ಗಂಡು ಹುಲಿ ನಿನ್ನಂತ ಗಂಡು ಹುಲಿಗಳನ್ನು ಹಾರಾಡಿದ ನಿನ್ನಂತ ಎಷ್ಟು ಗಂಡು ಹುಲಿಗಳನ್ನು ಹದ್ದಿನಂತೆ ಹರನ ಪಾದ ಸಿಗ್ತಾರೆ ಈ ಅವತಾರ ಪುರುಷನ ಕೈಯಲ್ಲಿ. ಸುಮ್ಮನೆ ಚಿಟ್ಟೆಯನ್ನು ಬಿಟ್ಟು ಹೊರಟು ಹೋಗಲು ಬಂದಿಲ್ಲ ಹುಚ್ಚ. ಇಂಥ ಬಣ್ಣದ ಚಿಟ್ಟಿಯನ್ನು ನಿನ್ನಂತ ಪಕ್ಷಿ ಕೈಯಲ್ಲಿ ಬಿಟ್ಟು ಹೋಗಲು ಈ ಶಿವ ಸೀರೆ ಹುಟ್ಟಿಲ್ಲ. ಈ ಶಿವ ಸೀರೆ ಹುಟ್ಟಿಲ್ಲ ಕಣೋ, ಸೀರೆ ಹುಟ್ಟಿಲ್ಲ. ಗರುಡ ಅಂದ ಹಾರಾಡಿದ್ರೆ ನಿನ್ನ ಎದೆ ಮೇಲೆ ಕಾಲಿಟ್ಟು ಮೆಟ್ಟ ಸೆಳ್ಬೇಕಾಗ್ತದೆ ನಿನ್ನ ಕೊಬ್ಬಿದ್ದ ದೇವನು. ಲೇ ಕಾರ್ತಿಕ, ನಿನ್ನಂತ ಎಷ್ಟು ಜನ ಈ ಶಿವನ ಎದೆ ಮೇಲೆ ಕಾಲಿಟ್ಟು ಸೀಯಲು ಬಂದವರನ್ನು, ಅವರ ಎದೆಯನ್ನು ಸೆಳೆ ಅವರ ರಕ್ತವನ್ನೇ ಕುಡಿದು ಅವರ ದೇಹದ ಮಾಂಸವನ್ನು ನಾಯಿನರಿಗೆ ಹಾಕಿದ್ದಾನೆ ಈ ಸೂರ್ಯ ಶಿವ. ನಿನ್ನಂತ ವೀರ ಕನ್ನಡಿಗ ಲೇ ಶಿವ್ಯಾ, ನಿನ್ನ ವೀರ ಕನ್ನಡಿಗಂದು ದಮ್ಮಿದ್ರೆ ನಿನ್ನ ಆಸ್ತಿಯಲ್ಲಿ ಸರಾ ಫ್ಯಾಕ್ಟ್ರಿ ಕಟ್ಟುತ್ತಿದ್ದಲ್ಲ ಆ ನರ ಅಂತಕ್ಕೆ ತೋರಿಸ್ಬೇಕಿತ್ತು ನಿನ್ನ ಪೌರುಷನ. ಲೇ ಚಂಡನ ಮಗನೇ, ಎತ್ತಿದ್ರು ಇನ್ನೊಮ್ಮೆ ಆ ನರ ಹಂತಕನ ಹೆಸರ ನೋಡು. ಅವನು ಇನ್ನೊಂದು ಸಾರಿ ಹೆಸರು ಎತ್ತಿದರೆ ನನ್ನ ನರ ನಾಡಿಗಳಲ್ಲ ಅವನ ನರವನ್ನು ಕತ್ತರಿಸಿ ಜ್ವಾಲಾಮುಖಿಯಾಗಿ ಹುಕ್ಕೆ ಹರಿಯುತ್ತೆ ನನ್ನ ಆಸ್ತಿಯ ಸೇಡು. ಏ ಶಿವ್ಯಾ, ಹಲ್ಲಿಕ್ಕಿತ್ತ ಹುಲಿ ಅಂತ ಏಕಾರ ಬಡಿಸುವೆ. ನಿನ್ನ ಹೋರಾಟ ನನ್ನ ಮುಂದೆ ನಡೆಯುವುದಿಲ್ಲ. ಏನಿಂದ ಹೊರಟು ಹೋದ್ರೆ ಸರಿ ಕ್ಷಣದಲ್ಲಿ ಸುಟ್ಟು ಬಿಡುವೆ ನಿನ್ನ ಕೊಬ್ಬಿದ ದೇವನು. ಲೇ ಕಾರ್ತಿಕ, ನಿನ್ನಂತ ಎಷ್ಟು ಜನ ನಿನ್ನ ದುಜ್ಜು ಪಿಸ್ತೂಲ್ ಗುಂಡಿಗೆ ಹೆದರುವ ಗಂಡಲ್ಲ ಈ ಶಿವ. ಏ ಬಡಕುಣ್ಣಿ, ನಿನ್ನಂತ ಎಷ್ಟು ಜನ ಪುಂಡರು ಪಿಸ್ತೂಲಿನ ಶೂಟ್ ಮಾಡಲು ಬಂದವರು ಅವ್ರ ಎದೆಯನ್ನು ಸೀಳಿಸಿ ಮಶಾನಕ್ಕೆ ತೋರಿಸಿದಾರೆ ಈ ಶಿವ. ನೀನು ಇಲ್ಲಿಂದ ಹೋಗದಿದ್ದರೆ ನಿನ್ನನ್ನು ರಕ್ತ ಕುಡಿಬೇಕಾಗುತ್ತದೆ, ಹುಷಾರ್. ಏ ಬಡಕುಣ್ಣಿ, ಇಂದು ಇವಳನ್ನು ರಕ್ಷಿಸಿದ ಮಾತ್ರಕ್ಕೆ ಪುಂಡ ಪುರುಷನಂದ ತಿಳಿಬೇಡ. ಇದರ ಸೇಡು ಇಂದೆಲ್ಲ ನಾಳೆ ತೀರಿಸ್ಕೊಳ್ಳದೆ ಬಿಡಲಾರೆ. ಬರ್ತೇನೆ ಮಗನೇ ಶಿವ. ಹೋಗಲ ಷಂಡನ ಮಗನೇ ಹೋಗು. ನಿನ್ನಂತ ಷಂಡರಿಗೆ ಎದುರುವ ಗಂಡಲ್ಲ ಈ ಸೂರ ಶಿವ. ಹಾ, ಯಾರಮ್ಮ ನೀನು? ನಿಲ್ಲು ಶಿವು, ನಿಲ್ಲು. ನಾನು ಈ ಊರಿನ ಗಣ್ಯ ವ್ಯಕ್ತಿಯಾದ ನರಹಂತಕನ ತಂಗಿ. ಓಹೋ, ನರಹಂತಕನ, ನನ್ನ ಕಡವೈರಿ ನರಹಂತಕನ ತಂಗಿ ಇಂದ್ರ. ಓಹೋ, ಆಯ್ತಾಯ್ತು, ನಾನು ಬರುತ್ತೇನೆ. ನಿಲ್ಲು ಶಿವು, ನಿಲ್ಲು. ನೀವು ಹೇಳುವ ಮಾತು 100ಕ್ಕೆ 100 ಸತ್ಯ. ಹೌದು, ನೀನು ಯಾಕೆ ನನ್ನ ತಡಿತಾ ಇದೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು. ಒಳ್ಳೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದಿ. ನೀನು ನನಗೆ ಕೃತಜ್ಞತೆ ಹೇಳಬೇಕಂದಿದೆಯಲ್ಲ. ನೋಡು ಇಂದ್ರ, ನೀನು ತುಂಬಾ ಧೈರ್ಯವಂತ, ತುಂಬಾ ಧೈರ್ಯಶಾಲಿ ಎಂದು ನನ್ನನ್ನು ಹೊಗಳಿ ಕೊಂಡಾಡಬೇಕಂದಿದೆಯಲ್ಲ ಇಂದ್ರ. ಇದೇ ತಾನೇ ನೀ ಹೇಳಬೇಕೆಂದಿದ್ದು. ಐ ಲವ್ ಯು ಅಂತ ಹೇಳ್ಬಿಡ್ತೀಯಲ್ಲ ಇಂದ್ರ, ಇದೇ ತಾನೇ ನೀ ಹೇಳಬೇಕೆಂದಿದ್ದು. ನೋಡು ಶಿವು, ನೀರಿನಲ್ಲಿ ಈಜುವ ಮೀನಿಗೆ ಈಜು ಕಲಿಸುವುದು
ಅದು ನಿನ್ನಂತ ಹಳ್ಳಿ ಹೊಂಬನ ಶಿಕ್ಷಕರ ಮಾಡುವುದೇ ನನ್ನ ಆಸೆ. ನೋಡು, ನಿನ್ನಂತ ಹಳ್ಳಿ ಹೊಂಬನನ್ನು ಕೈ ಹಿಡಿಬೇಕೆನ್ನೋದೇ ನನ್ನ ಆಸೆ. ಓಕೆ, ನನ್ನ ರೇವಣ ಸಿದ್ದೇಶ್ವರನಂತ ಇಷ್ಟ ಇದ್ದಂತೆ ಆಗಲಿ. ಬಳುಕೋ ಕಾವೇರಿ ಉಳುಕೋ ವಯ್ಯಾರಿ ಹೃದಯ ನಿಂಬೇರಿ ದೋಚಿಕೋ ಘನತೆ ಕನ್ನೋಳಿ ಮನವ ಕದ್ದೋಳಿ ಸನಿ ಹಾಡಿ ಬಂದು ನಾಚಿಕೋ ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಕೇಳು ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಕೇಳು ಸದ್ಗುರುವೇ ಎಲ್ಲಿರುವೆ ಸದ್ಗುರುವೇ ಎಲ್ಲಿರುವೆ ಗುರು ಸಿದ್ಧಾರೂಢ ಉದಯವಾಯಿತು ಏಳು ಸ್ವಾಮಿ ದಯೆ ತೋರು ಪುಷ್ಪಗಳು ಪರಿಮಳವ ಸೂಸುತ್ತಿವೆ ನೋಡು ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಕೇಳೋ बोलो भारत माता की बोलो भारत माता की वंदे ಆದ್ರಂ वंदे ಆದ್ರಂ